ಇಂದು ನಾವು ಭೂಕಂಪದ ಕುರಿತು ನೋಡೋಣ. ಭೂಕಂಪವು ಇದು ಒಂದು ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಘಟನೆ ಆಗಿದ್ದು ಇದು ಭೂಮಿಯ ಅಂತರ ಆಳದಲ್ಲಿ ಏನಾಗ್ತದೆ ಇದು ಈ ಭೂಕಂಪವು ಸಂಭವಿಸುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಎಲ್ಲಿ ಸಂಭವಿಸ್ತದೆ ಈ ಭೂಕಂಪ ಅಂತ ಹೇಳೋದಾದರೆ ಈ ಒಂದು ಭೂಮಿಯ ಮ್ಯಾಂಟಲ್ ಇದೆಯಲ್ಲ, ಈ ಒಂದು ಮ್ಯಾಂಟಲ್ ಈ ಭಾಗದಲ್ಲಿ ಎಸ್ತಿನೋಸ್ಪಿಯರ್ ಭಾಗದಲ್ಲಿ ಸಂಭವಿಸ್ತದೆ. ಈ ಭಾಗದಲ್ಲಿ ಸಂಭವಿಸತಕ್ಕಂತಹ ಈ ಸ್ಥಳಕ್ಕೆ ನಾವು ಏನಂತೀವಿ ಅಂತ ಹೇಳೋದಾದರೆ ಇದನ್ನು ನಾವು ಭೂಕಂಪನ ನಾಭಿ ಅಂತೀವಿ. ಈ ಸ್ಥಳಕ್ಕೆ ಭೂಕಂಪನ ಏನು ನಾಭಿ ಎಂದು ಕೂಡ ಕರಿತೇವೆ. ಈ ಹೊರಹಾಕ್ತಕ್ಕಂತಹ ಸ್ಥಳಕ್ಕೆ ನಾವು ಭೂಕಂಪನ ಕೇಂದ್ರವೆಂದು ಕೂಡ ಕರೆಯುತ್ತೇವೆ. ಭೂಕಂಪ ಉಂಟಾಗುವ ಸ್ಥಳಕ್ಕೆ ಭೂಕಂಪನ ನಾಭಿ ಅಂತೀವಿ. ಈ ಭೂಕಂಪ ಹೊರಹಾಕ್ತಕ್ಕಂಥ ಈ ಭಾಗಕ್ಕೆ ನಾವೇನಂತೀವಿ ಅಂದರೆ ಇದು ಭೂಕಂಪನ ಕೇಂದ್ರವೆಂದು ಕೂಡ ಕರೀತೇವೆ. ಹಾಗಾದರೆ ಭೂಕಂಪ ಎಲ್ಲಿ ಸಂಭವಿಸುತ್ತೆ ಅಂತ ಹೇಳಿದ್ರೆ ಇದು ಭೂಮಿಯ ಮ್ಯಾಂಟಲ್ ಭಾಗದಲ್ಲಿ ಎಸ್ತಿನಿಯೋಸ್ಪಿಯರ್ ಆ ಒಂದು ಸ್ಥಳದಲ್ಲಿ ಏನಾಗ್ತಾ ಇದು ಸ್ಥಳದಲ್ಲಿ ಸಂಭವಿಸುತ್ತೆ ಅಂತ ಹೇಳ್ಬೋದು. ಅನಂತರ ಈ ಭೂಕಂಪ ಸಂಭವಿಸುವ ಸಂದರ್ಭದಲ್ಲಿ ಯಾವ ಒಂದು ಅನಿಲ ಬಿಡುಗಡೆ ಮಾಡ್ತದೆ ಅಂತ ಹೇಳಿದ್ರೆ ಅದು ರೇಡಾನ್ ಅನಿಲ ಏನಾಗ್ತದೆ. ಭೂಕಂಪ ಸಂಭವಿಸೋಕ್ಕಿಂತ ಮುಂಚೆ ರೇಡಾನ್ ಅಂತಕ್ಕಂತಹ ಒಂದು ಅನಿಲ ಏನಾಗ್ತದೆ ಬಿಡುಗಡೆ ಆಗ್ತದೆ ಅಂತ ಹೇಳ್ಬೋದು. ನಂತರ ಈ ಭೂಕಂಪದ ಕುರಿತು ಅಧ್ಯಯನ ಮಾಡೋದಕ್ಕೆ ನಾವು ಏನಂತೀವಿ ಅಂತ ಹೇಳೋದಾದರೆ ಅದು ಸಿಸ್ಮಾಲಜಿ ಎಂದು ಕೂಡ ಕರಿತೀವಿ, ಅಥವಾ ಭೂಕಂಪನ ಶಾಸ್ತ್ರವೆಂದು ಕೂಡ ಕರಿತೀವಿ. ಈ ಭೂಕಂಪನದ ಕುರಿತು ಅಧ್ಯಯನ ಮಾಡೋರಿಗೆ ಏನಂತೆ ನಾವು ಸೆಸ್ಮಾಲಜಿಸ್ಟ್ ಅಂತೀವಿ, ಅಂದರೆ ಭೂಕಂಪನ ಶಾಸ್ತ್ರಜ್ಞರು ಅಂತ. ನಂತರ ಈ ಭೂಕಂಪದ ತೀವ್ರತೆಯನ್ನು ಕುರಿತು, ಹೌದಾ, ಈಗ ಭೂಮಿ ಯಾವ ರೀತಿಯಲ್ಲಿ ಎಷ್ಟು ಭೂಕಂಪದ ಅಲೆಗಳು ಯಾವ ಪ್ರಮಾಣದಲ್ಲಿ ವೇಗವನ್ನು ವೇಗದಲ್ಲಿ ಚಲಿಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕುರಿತು, ಭೂಕಂಪದ ಸ್ಪೀಡ್ ಏನಿದೆ, ಭೂಕಂಪ ಯಾವ ಒಂದು ವೇಗದಲ್ಲಿ ಚಲಾವಣೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಕುರಿತು ಅಧ್ಯಯನ ಮಾಡೋದಕ್ಕೆ ಏನಂತೀವಿ ಅಂತ, ಅದು ಅದರ ಅಧ್ಯಯನ ಮಾಡುವ ಮಾಪನ ಯಾವುದು ಅಂತ ಹೇಳೋದಾದರೆ ಅದು ರಿಕ್ಟರ್ ಮಾಪನ ಅಂದರೆ ಭೂಕಂಪದ ತೀವ್ರತೆಯನ್ನು ಕುರಿತು ಅಳೆಯುವ ಮಾಪನ ಯಾವುದು ಅಂತ ಹೇಳಿದ್ರೆ ಅದು ರಿಕ್ಟರ್ ಮಾಪನವಾಗಿದೆ. ಅದು 1935 USA ದೇಶದ ಒಬ್ಬ ವಿಜ್ಞಾನಿ ಕಂಡುಹಿಡಿತಾನೆ. ಯಾರು ಅಂತ ಹೇಳಿದ್ರೆ ಅದು ಚಾರ್ಲ್ಸ್ ರಿಕ್ಟರ್ ಕಂಡುಹಿಡಿತಾನೆ. ಈ ಭೂಕಂಪನಗಳು ಎಲ್ಲಿ ಸಂಭವಿಸ್ತು ಅಂತ ಹೇಳಿದಾರೆ ಇದು ಸುಮಾರು 10-700 ಕಿಲೋಮೀಟರ್ ಒಳಗಡೆ ಏನಾಗ್ತವೆ ಈ ಭೂಕಂಪನಗಳು ಸಂಭವಿಸ್ತವೆ. 10-700 ಕಿಲೋಮೀಟರ್ ಅಂತರಾಳದಲ್ಲಿ ಈ ಭೂಕಂಪಗಳು ಸಂಭವಿಸ್ತವೆ, ಇದು ನಮಗೆ ಗೊತ್ತಿರಬೇಕು. ನಂತರ ಭೂಕಂಪದಲ್ಲಿ ಎಷ್ಟು ಅಲೆಗಳಿದೆ ಅಂತ ಹೇಳೋದಾದರೆ ಮೊದಲನೇದಾಗಿ ಪ್ರಾಥಮಿಕ ಅಲೆಗಳು, ಇದನ್ನು ನಾವು ಪ್ರೈಮರಿ ವೇವ್ಸ್ ಅಂತೀವಿ. ನಂತರ ದ್ವಿತೀಯ ಅಲೆಗಳು ನಂತರ ಮೇಲ್ಮೈ ಅಲೆಗಳು ಇವು ಮೂರು ಅಲೆಗಳು ಇರೋದನ್ನು ನಾವು ನೋಡ್ತೇವೆ. ಒಟ್ಟಾರೆಯಾಗಿ ಪ್ರಾಥಮಿಕ ಅಲೆ, ದ್ವಿತೀಯ ಅಲೆ ಮತ್ತು ಮೇಲ್ಮೈ ಅಲೆಗಳು. ಈ ಪ್ರಾಥಮಿಕ ಅಲೆಗಳು ಯಾವ ರೀತಿ ಇರ್ತವೆ ಅಂತ ಹೇಳೋದಾದ್ರೆ ಇವು ಯಾವುದೇ ರೀತಿಯ ಒಂದು ಹಾನಿಕಾರಕವನ್ನು ಮಾಡೋದಿಲ್ಲ. ಜಸ್ಟ್ ಏನಾಗ್ತದೆ, ಒಂದು ಭೂಮಿಯ ಕಂಪನ ಆಗ್ತದೆ ಅಂತ ಹೇಳೋದಾದ್ರೆ ಭೂಮಿ ನಡಗ್ತದೆ, ಅದಕ್ಕೆ ಬಿಟ್ಟರೆ ಯಾವುದೇ ರೀತಿಯ ಹಾನಿಯನ್ನು ಏನು ಉಂಟು ಮಾಡುವುದಿಲ್ಲ. ಹಾಗಾದರೆ ಇವು ಪ್ರತಿ ಸೆಕೆಂಡಿಗೆ 4-5
13 ಕಿಲೋಮೀಟರ್ ವೇಗದಲ್ಲಿ ಏನಾಗ್ತವೆ ಚಲಿಸ್ತವೆ ಅಂತ ಹೇಳ್ಬೋದು. ಭೂಮಿಯ ಅಂತರಾಳದಿಂದ ಇವು ಮೇಲೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಜಸ್ಟ್ ಏನಾಗ್ತದೆ, ಭೂಮಿ ಕಂಪನ ಆಗ್ತದೆ, ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ಯಾವುದು ಪ್ರೈಮರಿ ಅಲೆಗಳು, ಪ್ರೈಮರಿ ಅಲೆಗಳು ಅಥವಾ ಪ್ರಾಥಮಿಕ ಅಲೆಗಳು ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ಬದಲಾಗಿ ಏನಾಗ್ತದೆ, ಭೂಮಿ ಏನಾಗ್ತದೆ ಒಂದು ಕಂಪನ ಆಗ್ತದೆ ಅಂತ ಹೇಳ್ಬೋದು, ಇಷ್ಟೇ ಆಗ್ತದೆ. ಅದಕ್ಕೆ ಬಿಟ್ಟರೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ನಂತರ ದ್ವಿತೀಯ ಅಲೆಗಳು, ದ್ವಿತೀಯ ಅಲೆಗಳು ಇವು ಪ್ರತಿ ಸೆಕೆಂಡಿಗೆ 4 ರಿಂದ 6 ಕಿಲೋಮೀಟರ್ ವೇಗದಲ್ಲಿ ಏನಾಗ್ತವೆ ಚಲಿಸ್ತವೆ ಪ್ರತಿ ಸೆಕೆಂಡಿಗೆ. ಆದರೆ ಇವು ಭೂಮಿಯ ಏನಾಗ್ತದೆ ಸ್ವಲ್ಪ ಶೇಕ್ ಆಗ್ತದೆ, ಸ್ವಲ್ಪ ನಡುಗ್ತದೆ. ಮನೆ ಕೆಲವೊಂದು ಮನೆಗಳು ಬಿರುಕನ್ನು ಬಿಡ್ತವೆ, ಕೆಲವೊಂದು ಮನೆ ಬೀಳ್ತವೆ. ನಂತರ ಭೂಮಿ ಸ್ವಲ್ಪ ಅಳಗಾಡೋದ್ರಿಂದ ಸ್ವಲ್ಪ ಹಾನಿಯನ್ನು ಉಂಟು ಮಾಡುತ್ತದೆ ಅಂತ ಹೇಳ್ಬೋದು. ಇದು ಸ್ವಲ್ಪ ಹಾನಿಯನ್ನು ಉಂಟು ಮಾಡಿದರೆ ಅತಿ ಹೆಚ್ಚು ಹಾನಿ ಉಂಟು ಮಾಡ್ತಕ್ಕಂಥ ಯಾವ ಅಲೆಗಳು ಅಂತ ಹೇಳಿದ್ರೆ ಅದೇ ಅದು ಮೇಲ್ಮೈ ಅಲೆಗಳು. ಇವನ್ನು ನಾವು ಲವ್ ವೇವ್ಸ್ ಅಂತೀವಿ. ಲವ್ ವೇವ್ಸ್ ಕಾರಣ ಏನು ಅಂತ ಹೇಳೋದಾದರೆ, ಇವು ಈ ಹೆಚ್ ಲವ್ ಎಂಬ ವಿಜ್ಞಾನಿ ಈ ಒಂದು ಅಲೆಗಳು ಕಂಡುಹಿಡಿದ್ರಿಂದ, ಇದರ ಕುರಿತು ಅಧ್ಯಯನವನ್ನು ಮಾಡಿದ್ರಿಂದ ಇದನ್ನು ನಾವು ಲವ್ ವೇವ್ಸ್ ಅಂತೀವಿ. ಅತಿ ಹೆಚ್ಚು ಹಾನಿಕಾರಕ ಯಾವುವು ಅಂತ ಹೇಳಿದ್ರೆ, ಇವು ಹಾನಿಕಾರಕ ಅಲೆಗಳು ಯಾವುವು ಅಂತ ಹೇಳೋದಾದರೆ ಅದು ಮೇಲ್ಮೈ ಅಲೆಗಳು ಅಥವಾ ಲವ್ ಅಲೆಗಳು ಏನಾಗಿದೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯನ್ನು ಭೂಮಿಯನ್ನು ಬಿರುಕು ಬಿಡೋದಾಗಲಿ, ಮತ್ತು ದೊಡ್ಡ ದೊಡ್ಡ ಕಟ್ಟಡಗಳು ಉಳು ಬೀಳೋದಾಗಲಿ ಇದು ಆ ಸಂಭವಿಸ್ತವೆ. ನಂತರ ಯಾಕೆ ಅಂತ ಹೇಳಿದ್ರೆ ಇದು ಸಾಕಷ್ಟಿನ ತೀವ್ರತೆ ಎಷ್ಟಿದೆ ಅಂದರೆ ಇದರ ಪ್ರತಿ ಸೆಕೆಂಡಿಗೆ 3 ರಿಂದ 4 ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತವೆ. ಇವು ಮೇಲ್ಭಾಗದಲ್ಲಿ ಚಲಿಸುವುದರಿಂದ ಇವು ಭೂಮಿ ಹೆಚ್ಚು ಅತಿ ಹೆಚ್ಚಿನ ಕಂಪನ ಉಂಟಾಗ್ತದೆ, ಭೂಮಿ ಮೇಲೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡುತ್ತದೆ ಅಂತ ಹೇಳ್ಬೋದು. ನಂತರ ನಮ್ಮ ಭೂಕಂಪನ ಅಳೆಯುವ ಕೇಂದ್ರಗಳು ಒಟ್ಟಾರೆಯಾಗಿ ಭಾರತ ದೇಶದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ 9 ಭೂಕಂಪನ ಕೇಂದ್ರಗಳು ಇರೋದನ್ನು ನಾವು ನೋಡ್ತೀವಿ. ಮೊದಲನೇದು ಕಲಬುರಗಿ ಜಿಲ್ಲೆಯ ಹಸರಗುಂಡಿಗಿ, ಹಸರಗುಂಡಿಗಿ ಗ್ರಾಮದಲ್ಲಿ, ಇದು ಚಿಂಚೋಳಿ ತಾಲೂಕಿನಲ್ಲಿ ಕಂಡುಬರ್ತದೆ ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರ್ತದೆ. ನಂತರ ಗೌರಿ ಬಿದನೂರು ಇದು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನಂತರ ಕೊಡೈಕೆನಾಲ್, ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ನಂತರ ಕೋಲ್ಕತ್ತಾ, ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತದೆ. ನಂತರ ಡೆಹ್ರಾಡೂನ್, ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ನಂತರ ಕೋಲಾಬ, ಪುಣೆ, ಮುಂಬೈ ಈ ಮೂರು ಕಂಡುಬರೋದಲ್ಲಿ ಅಂತ ಹೇಳಿದರೆ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತೆ ನಂತರ ಹೈದರಾಬಾದ್ ಎಲ್ಲಿ ಕಂಡುಬರುತ್ತೆ, ಮೊದಲು ಇದು ಆಂಧ್ರ ಪ್ರದೇಶದ ರಾಜಧಾನಿ ಆಗಿತ್ತು, ಇವಾಗ ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತೆ. ಅಂತ ಹೇಳ್ಬೋದು. ನಂತರ ಎಷ್ಟು ಒಟ್ಟಾರೆಯಾಗಿ ನಮ್ಮ ಭಾರತದಲ್ಲಿ 9 ಭೂಕಂಪನ ಅಳೆಯುವ ಕೇಂದ್ರಗಳಿದ್ದು ಕಲಬುರಗಿ ಜಿಲ್ಲೆಯ ಹಸರಗುಂಡಿನಲ್ಲಿ ಕಂಡುಬರ್ತದೆ. ಇದು ಚಿಂಚೋಳಿ ತಾಲೂಕಿನಲ್ಲಿ. ನಂತರ ಗೌರಿಬಿದನೂರು ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕೊಡೈಕೆನಾಲ್ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ. ನಂತರ ಕೋಲ್ಕತ್ತಾ, ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ. ಡೆಹ್ರಾಡೂನ್, ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರ್ತದೆ. ಮತ್ತು ಕೋಲಾಬಾ,
ಮಹಾರಾಷ್ಟ್ರ ಪುಣೆ ಮತ್ತು ಮುಂಬೈ ಇವೇ ಮೂರು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತೆ. ನಂತರ ಹೈದರಾಬಾದ್ ಇದು ಅಂದಿನ ಆಂಧ್ರ ಪ್ರದೇಶದ ರಾಜಧಾನಿಯಾಗಿತ್ತು, ಇವಾಗ ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತದೆ. ನಂತರ ಗೊತ್ತಿರಬೇಕು ನೋಡಿ, ಭೂಕಂಪನ ಸಂಭವಿಸುವ ಸ್ಥಳ ಎಲ್ಲಿ ಅಂತ ಹೇಳಿದ್ರೆ ಅದು ಮ್ಯಾಂಟಲ್ ಭಾಗದಲ್ಲಿ ಎಸ್ತಿನೋಸ್ಪಿಯರ್ ಭಾಗದಲ್ಲಿ ಕಂಡುಬರುತ್ತದೆ. ಈ ಎಸ್ತಿನೋಸ್ಪಿಯರ್ ಭಾಗದಲ್ಲಿ ಕಂಡುಬರ್ತದೆ ಈ ಒಂದು ಸ್ಥಳಕ್ಕೆ ಏನಂತೀವಿ ನಾವು, ಭೂಕಂಪನ ನಾಭಿ ಎಂದು ಕೂಡ ಕರಿತೇವೆ. ಈ ಭೂಕಂಪ ಸಂಭವಿಸುವಕ್ಕಿಂತ ಮುಂಚೆ ಭೂಮಿನಲ್ಲಿ ಒಂದು ಅನಿಲ ಬಿಡುಗಡೆ ಆಗ್ತದೆ. ಆ ಅನಿಲ ಯಾವುದು ಅಂತ ಹೇಳೋದಾದರೆ ಅದು ರೇಡಾನ್ ಅಂತಕ್ಕಂಥ ಅನಿಲ ಏನಾಗ್ತದೆ ಬಿಡುಗಡೆ ಆಗ್ತದೆ, ನಮಗೆ ಗೊತ್ತಿರಬೇಕು. ನಂತರ ಈ ಭೂಕಂಪನ ಹೊರಗಡೆ ಬರ್ತಕ್ಕಂಥ ಈ ಒಂದು ಸ್ಥಳಕ್ಕೆ ನಾವು ಏನಂತೀವಿ, ಭೂಕಂಪನ ಕೇಂದ್ರವೆಂದು ಕೂಡ ಕರಿತೀವಿ. ಈ ಭೂಕಂಪ ಯಾವ ಭಾಗದಲ್ಲಿ ಸಂಭವಿಸುತ್ತದೆ ಅಂದರೆ ಸುಮಾರು 10-700 ಕಿಲೋಮೀಟರ್ ಅಂತರದಲ್ಲಿ ಏನಾಗ್ತದೆ, ಭೂಕಂಪನ ಸಂಭವಿಸ್ತದೆ ಅಂತ ಹೇಳ್ಬೋದು. ನಂತರ ಈ ಭೂಕಂಪನದ ಕುರಿತು ಅಧ್ಯಯನ ಮಾಡೋದಕ್ಕೆ ಏನಂತೀವಿ ನಾವು, ಸೆಸ್ಮಾಲಜಿ ಎಂದು ಕೂಡ ಕರಿತೀವಿ ಅಥವಾ ಭೂಕಂಪನ ಶಾಸ್ತ್ರವೆಂದು ಕೂಡ ಕರಿತೀವಿ. ನಂತರ ಈ ಭೂಕಂಪದ ತೀವ್ರತೆಯನ್ನು ಅಳೆಯೋದಕ್ಕೋಸ್ಕರ ಯಾವ ಒಂದು ಸಾಧನ ಬಳಸ್ತೀವಿ ಅಂತ ಹೇಳೋದಾದರೆ ಅದು ನಾವು ರಿಕ್ಟರ್ ಮಾಪಕ ಅಥವಾ ರಿಕ್ಟರ್ ಮಾಪನ ಬಳಸ್ತೀವಿ. ಈ ರಿಕ್ಟರ್ ಮಾಪನವನ್ನು ಕಂಡುಹಿಡಿದವರು ಯಾರು ಅಂತ ಹೇಳೋದಾದರೆ ಅದು ಚಾರ್ಲ್ಸ್ ರಿಕ್ಟರ್ ಕಂಡುಹಿಡಿತಾನೆ 1935. ಯಾವ ದೇಶದವರು ಅಂತ ಹೇಳಿದ್ರೆ ಅದು USA ದೇಶದವರು ಕಂಡುಹಿಡಿತಾರೆ. ನಂತರ ನಮ್ಮ ಭೂಕಂಪನದಲ್ಲಿ ಸುಮಾರು 3 ಅಲೆಗಳು ಇರೋದನ್ನು ನಾವು ನೋಡ್ತೀವಿ. ಮೊದಲನೇದು ಪ್ರಾಥಮಿಕ ಅಲೆ, ದ್ವಿತೀಯ ಅಲೆ, ನಂತರ ಮೇಲ್ಮೈ ಅಲೆ ಅಂತ. ಪ್ರಾಥಮಿಕ ಅಲೆಗಳು ಸಂಭವನೆ ಆದಾಗ ಇವು ಭೂಮಿಯ ಅಂತರಾಳದಿಂದ ಬರೋದರಿಂದ ಭೂಮಿ ಏನಾಗ್ತದೆ, ಜಸ್ಟ್ ಸೇಕ್ ಆಗ್ತದೆ ಅಂದರೆ ನಡಕ್ತದೆ, ಕಂಪನ ಆಗ್ತದೆ, ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ಆದರೆ ಪ್ರತಿ ಸೆಕೆಂಡಿಗೆ 4-13 ಕಿಲೋಮೀಟರ್ ವೇಗದಲ್ಲಿ ಏನಾಗ್ತದೆ, ಇವು ಚಲಿಸ್ತವೆ, ಆದರೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡೋದಿಲ್ಲ. ಆದರೆ ಇವು ದ್ವಿತೀಯ ಅಲೆಗಳು ಸ್ವಲ್ಪ ಹಾನಿಯನ್ನು ಉಂಟು ಮಾಡ್ತವೆ, ಬಿರುಕನ್ನು ಬಿಡೋದಾಗಲಿ ಮನೆಯನ್ನು ಬಿಡೋದಾಗಲಿ ಈ ಥರ ಒಂದು ಆಗ್ತದೆ. ಇವು ಪ್ರತಿ ಸೆಕೆಂಡಿಗೆ 4-6 ಕಿಲೋಮೀಟರ್ ವೇಗದಲ್ಲಿ ಚಲಾವಣೆಯನ್ನು ಮಾಡ್ತವೆ. ಬಟ್ ಇವು ಯಾವುದೇ ಸಾಕಷ್ಟು ಹಾನಿಯನ್ನು ಉಂಟು ಮಾಡೋದಿಲ್ಲ. ಆದರೆ ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡತಕ್ಕಂಥ ಅಲೆಗಳು ಯಾವುವು ಅಂತ ಹೇಳೋದಾದ್ರೆ ಅದು ಮೇಲ್ಮೈ ಅಲೆಗಳಾಗಿದೆ. ಇದು 3-4 ಕಿಲೋಮೀಟರ್ ವೇಗದಲ್ಲಿ ಪ್ರತಿ ಸೆಕೆಂಡ್ಗೆ ಚಲಿಸ್ತದೆ. ಈ ಒಂದು ಅಲೆಗಳು ಸಾಕಷ್ಟು ಹಾನಿಯನ್ನು ಉಂಟು ಮಾಡ್ತದೆ ಅಂತ ಹೇಳ್ಬೋದು. ಮನೆ ಬಿಡೋದಾಗಲಿ, ಭೂಮಿಯನ್ನು ಬಿರುಕು ಬಿಡೋದಾಗಲಿ, ಸಾಕಷ್ಟು ಈ ಥರ ಒಂದು ಹಾನಿಯನ್ನು ಉಂಟು ಮಾಡ್ತದೆ. ಇದನ್ನು ನಾವು ಲವ್ ಅಲೆಗಳು ಎಂದು ಕರಿತೀವಿ. ಲವ್ ಅಲೆಗಳು ಯಾಕಂತ ಕರಿತೀವಿ ಅಂತಂದ್ರೆ EH LOW ಎಂಬ ವಿಜ್ಞಾನಿ ಇದರ ಕುರಿತು ಪತ್ತೆ ಹಚ್ಚಿರೋದ್ರಿಂದ, ಅಧ್ಯಯನವನ್ನು ಮಾಡಿದ್ರಿಂದ ಇದನ್ನು ನಾವು ಲವ್ ವೇವ್ಸ್ ಅಂತ ಕರಿತೀವಿ. ಸ್ನೇಹಿತರೆ, ಇದಿಷ್ಟು ಭೂಕಂಪನದ ಕುರಿತು ಅಧ್ಯಯನ ಸಂಬಂಧಿಗೆ ಸ್ವಲ್ಪ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.